वेलकम बैक टू जेडीवीएस ऑनलाइन क्लास इन द प्रीवियस क्लास स्वर व व्यंजन युक्त शब्दों की पहचान स्वर हागू व्यंजनगळिंद कूडिरतक्कंत शब्दगळ परिचयवन्न नावु इंदिन तरगतियल्लि माड्कोंडिद्वि अल्वा टुडे ऐ आम कंटिन्यू ई दिननू कूड नानु अदन्ने कंटिन्यू माड्ता इदीनि इन शब्दों को चित्र सहित उच्चारण करो इन शब्दों को चित्र सहित उच्चारण करो लुकिंग एट द पिक्चर्स प्रोनाउंस द फॉलोइंग वर्ड्स केळगडे कोट्टिरतक्कंत चित्रगळन्नु अल्ली चित्र सहित शब्दगळन्नु कोट्टिर्तारे अल्वा इल्ली चित्रने इदे शब्दने इदे अवुगळन्नु हेगे उच्चारणे माडोदु अंत अन्नोदन्न नावु कंटिन्यू माड्ता होगोण अज्ज A j aj aj means ram r a m ram ake a matra ag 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 means fire f I r e fire benki e lage a matra la ya chake matra chi ilaye chi ilaye chi means cardamom सी ए आर डी एम ओ एम कार्डमम ई चित्रदल्लि एनिदे चिल्ड्रन कार्डमम कार्डमम मीन्स एलक्की अंत नावु कन्नडदल्लि करितीवल्वा अदन्ने हिंदिनल्लि इलायची अंत करितेवे नेक्स्ट नेक्स्ट पिक्चर अल्लि एनिदे ईक ईक मीन्स शुगर केन एस यू जी ए आर शुगर सी ए एन ई केन शुगर केन शुगर केन अंद्रे एनु कब्बु Understand children? Next, ullu. U, adala, purnula, u matra. Ullu. Ullu means owl. O, W, L, owl. Owl andre, gube. Un. Un. Un means wool. W, O, O, L, wool. Wool. उल्लन रु ऋषि रु शागे ही मात्रा शी ऋषि ऋषि मीन्स साइंट एस ए ई एन टी साइंट अंदरे ऋषि एक्सरे एक्स आर ए वै एक्सरे ऐ रागे आ मात्रा रा वत ऐरावत ऐरावत मीन्स वाइट एलिफेंट वाइट एलिफेंट स्पेलिंग बंदू डब्ल्यू एच ई टी ई वाइट ई एल ई पी एच ए एन टी एलिफेंट वाइट एलिफेंट ओकली ओ आके ओ मात्रा ओ का लाके मात्रा ली ओकली ओकली मीन्स मॉर्टर एम ओ आर टी ए आर मॉर्टर औषध आके औत्वा औ आके औ मात्र औ श ध औषध औषध मीन्स मेडिसिन एम ई डी ई सी ई एन ई मेडिसिन मीन्स औषध नेक्स्ट एनिदे ई चित्रदल्लि वेरी गुड एनिदे ग्रेप्स जी आर ए पी ई एस ग्रेप्स के नावु हिंदिनल्लि एनंतीवि अंगूर अंत करितीवि आ अनुस्वार गाके उमात्रा गु र अंगूर अंगूर मीन्स ग्रेप्स नावु कन्नडदल्लि एनंत करितीवि द्राक्षि हण्णु अंत करितीवि नेक्स्ट आहा आके विसर्ग आहा कमल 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 मीन्स लोटस एल ओ टी यू एस लोटस कमल खरगोश क र ग के ओ मात्र गोश खरगोश खरगोश मीन्स रैबिट आर ए बी बी आई टी रैबिट मोला ग के आ मात्र ग ज र गाजर गाजर मीन्स कैरट सी ए आर आर ओ टी कैरट ग ड के मात्र डी गडी गडी मीन्स वाच डब्ल्यू ए टी सी एच वाच
चा आधा मा पूर्ण मा मा के मावत्तो मा च चम्मच चम्मच मीन्स स्पून SPOON स्पून मीन्स चमचा च ता रके मात्रा री चतरी चतरी मीन्स अम्ब्रेला अम्ब्रेला स्पेलिंग UMBRELLA अम्ब्रेला नेक्स्ट पिक्चर अल्लेनिदे जहाज ज हाके मात्र ह ज जहाज जहाज मीन्स शिप SHIP शिप हडगु झरना झरना झ र नाके आ मात्र ना झरना झरना मीन्स स्ट्रीम जरी STREAM स्ट्रीम नेक्स्ट टमाटर टा माके आ मात्र मा टर टमाटर टमाटर मीन्स टमेटो टमेटो स्पेलिंग बंदू TOMATO टोमेटो टटेरा टा टके एत्वा टे टके ये मात्रा टे रा के आ मात्रा रा टटेरा टटेरा मीन्स टिंकर TINKER टिंकर मीन्स कलाईगारा डमरू डा मा रखे वो मात्रा रु डमरु डमरु मीन ए स्मॉल ड्रम ये रैटल डमरु कन्नड़ कूड़ा इदना डमरु अंत करितेवे डक्कन डा आधा का पूर्ण का के कावत्तु खा डक्कन डक्कन मीन्स लिड लिड मीन्स मुच्छड़ा बाके आ मात्र बाण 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 मीन्स आ मात्र बंदाग नावल्लि अक्षरवन्नु हेळदे हेळबेकु बाके आ मात्र बाण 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 मीन्स एरो ARROW एरो ता ला वाके आ मात्र वार तलवार तलवार मीन्स स्वैर्ड कत्ती SWORD थर्मस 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 मीन्स थर्मस थर्मस स्पेलिंग बंदू THERMOS थर्मस नेक्स्ट चित्रदल धवात धवात ध वाक्य मात्र वात धवात धवात मीन्स इंक पॉट INK इंक POT पॉट इंक पॉट धन धन मीन्स मनी ಹಣ MONEY ಮನಿ ಅಂದರೆ ಏನೋ ಕನ್ನಡದಲ್ಲಿ ಹಣ ಅಂತ ಕರಿತೀವಿ ಹಿಂದಿನಲ್ಲಿ ಧನ್ ಅಂತ ಕರಿತೇವೆ ನೆಕ್ಸ್ಟ್ ನಲ್ ನ ಲ ನಲ್ ನಲ್ ಮೀನ್ಸ್ ಟ್ಯಾಪ್ TAP ಟ್ಯಾಪ್ ನಳ ಅಥವಾ ನಲ್ಲಿ ಅಂತ ಕರಿತೀವಲ್ವಾ ಅದಕ್ಕೆ ನಾವು ಟ್ಯಾಪ್ ಅಂತ ಕರಿತೇವೆ ನೆಕ್ಸ್ಟ್ ಪತಂಗ್ पतंग मीन्स कैट KITE कैट अंद्रेनो गाड़ीपट इंदिनली पतंग अंत करतेवे नेक्स्ट चित्रदल्लेनिदे वेरी गुड एनिदे फल पा ल फल फल मीन्स फ्रूट इंग्लिश नल्ली एनंतीवी फ्रूट्स अंत करतीवी फ्रूट्स अंद्रेनो हण्णुगळु अथवा फलगळु हण्णुगळु अंत करतीवल्वा अदक्के नावु फ्रूट्स अथवा फल अंत करतीवी फ्रूट्स स्पेलिंग एनो FRUITS फ्रूट्स बकरी बकरी मीन्स गोट GOAT गोट गोट अंद्रेनो बकरी आडु अथवा मेके अंत ಕರಿತೇವೆ ನೆಕ್ಸ್ಟ್ ಚಿತ್ರದಲ್ಲಿ ಏನಿದೆ ಭಜನ ಭಜನ್ ಭಜನ್ ಮೀನ್ಸ್ ಡಿವೋಷನಲ್ ಸಾಂಗ್ ಡಿವೋಷನಲ್ ಸಾಂಗ್ ಬಂದ್ಬಿಟ್ಟು DEVOTIONAL ಡಿವೋಷನಲ್ ಸಾಂಗ್ SONG ಸಾಂಗ್ ಡಿವೋಷನಲ್ ಸಾಂಗ್ ಭಜನೆಗಳು ಭಜನ ಪದ ಅಥವಾ ಭಕ್ತಿಗೀತೆ ಅಂತ ಕರಿತೀವಲ್ಲ ಅದಕ್ಕೆ ಡಿವೋಷನಲ್ ಸಾಂಗ್ಸ್ ಅಂತ ಕರಿತೀವಿ
ನೆಕ್ಸ್ಟ್ ಮಚ್ಚಲಿ ಮ ಛ ಲ ಕೆ ಮಾತ್ರ ಲಿ ಮಚ್ಚಲಿ ಮಚ್ಚಲಿ ಅಂದ್ರೆ ಏನು ಫಿಶ್ ಎಫ್ ಐ ಎಸ್ ಎ ಫಿಶ್ ಫಿಶ್ ಅಂದ್ರೆ ಏನು ಮೀನು ಯಜ್ಞ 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 ಮೀನ್ಸ್ ಸ್ಯಾಕ್ರಿಫೈಸ್ ಯಜ್ಞ ಕನ್ನಡದಲ್ಲೂ ಕೂಡ ಯಜ್ಞ ಅಂತ ಕರಿತೀವಲ್ವಾ ಅದಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರೆ ಸ್ಯಾಕ್ರಿಫೈಸ್ ಅಂತ ಕರೀತಾರೆ ಸ್ಯಾಕ್ರಿಫೈಸ್ ಸ್ಪೆಲ್ಲಿಂಗ್ ಬಂದುಬಿಟ್ಟು ಎಸ್ ಎ ಸಿ ಆರ್ ಐ ಎಫ್ ಐ ಸಿ ಇ ಸ್ಯಾಕ್ರಿಫೈಸ್ ರಥ ಕನ್ನಡದಲ್ಲಿ ನಾವು ರಥ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ ಚಾರೋಟ್ ಅಂತ ಕರಿತೀವಿ ಚಾರಿಯೋಟ್ ಸ್ಪೆಲ್ಲಿಂಗ್ ಸಿ ಎಚ್ ಎ ಆರ್ ಐ ಓ ಟಿ ಚಾರಿಯೋಟ್ ಮೀನ್ಸ್ ರಥ ಲಹಸುನ್ ಲ ಹ ಸಕೆವು ಮಾತ್ರ ಸುನ್ ಲಹಸುನ್ ಮೀನ್ಸ್ ಗಾರ್ಲಿಕ್ ಲಹಸುನ್ ಅಂದರೆ ಏನು ಬೆಳ್ಳುಳ್ಳಿ ಬೆಳ್ಳುಳ್ಳಿಗೆ ನಾವೇನಂತ ಕರಿತೀವಿ ಇಂಗ್ಲೀಷ್ನಲ್ಲಿ ಗಾರ್ಲಿಕ್ ಅಂತ ಕರಿತೀವಿ ಗಾರ್ಲಿಕ್ ಸ್ಪೆಲ್ಲಿಂಗ್ ಬಂದುಬಿಟ್ಟು ಜಿ ಎ ಆರ್ ಎಲ್ ಐ ಸಿ ಗಾರ್ಲಿಕ್ ನೆಕ್ಸ್ಟು ಒನ್ ಮೀನ್ಸ್ ಫಾರೆಸ್ಟ್ ಎಫ್ ಓ ಆರ್ ಇ ಎಸ್ ಟಿ ಫಾರೆಸ್ಟ್ ಫಾರೆಸ್ಟ್ ಅಂದರೆ ಏನು ವನ ಅಥವಾ ಕಾಡು ಅಂತ ಕರಿತೀವಿ ನೆಕ್ಸ್ಟು ಶರ್ಬತ್ ಶರಬತ್ ಶರ್ಬತ್ ಶರ್ಬತ್ ಮೀನ್ಸ್ ಜ್ಯೂಸ್ ಜೆ ಯು ಐ ಸಿ ಇ ಜ್ಯೂಸ್ ಕನ್ನಡದಲ್ಲಿ ಏನಂತ ಕರಿತೀವಿ ರಸ ಅಂತ ಕರಿತೀವಲ್ವಾ ಜ್ಯೂಸ್ ಅಂತ ಇಂಗ್ಲೀಷ್ನಲ್ಲಿ ಕರಿತೀವಿ ಹಿಂದಿನಲ್ಲಿ ಶರ್ಬತ್ ಅಂತ ಕರಿತೀವಿ ನೆಕ್ಸ್ಟ್ ಚಿತ್ರದಲ್ಲಿ ಏನಿದೆ ಶ ಟ ಕಕೆ ಓತ್ವ ಕಕೆ ಓ ಮಾತ್ರ ಕೋ ನ ಷಟ್ಕೋನ್ ಷಟ್ಕೋನ್ ಅಂದರೆ ಎಷ್ಟು ಷಟ್ ಅಂದರೆ ಆರು ಆರು ಕೋನಗಳು ಏಕ್ ದೋ ತೀನ್ ಚಾರ್ ಪಾಂಚ್ ಛ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಕೋನಗಳಿಗೆ ನಾವು ಷಟ್ಕೋನ ಅಂತ ಕರಿತೀವಿ ಹಿಂದಿನಲ್ಲಿ ಎಕ್ಸೆಗಾನ್ ಅಂತ ಇಂಗ್ಲೀಷ್ನಲ್ಲಿ ಕರಿತೀವಿ ಎಚ್ ಇ ಎಕ್ಸ್ ಎ ಜಿ ಓ ಎನ್ ಎಕ್ಸೆಗಾನ್ ನೆಕ್ಸ್ಟ್ ಚಿತ್ರದಲ್ಲಿ ಏನಿದೆ ಸಡಕ್ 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 ಮೀನ್ಸ್ ರೋಡ್ ಆರ್ ಓ ಎ ಡಿ ರೋಡ್ ಸಡಕ್ ಅಂದರೆ ರೋಡ್ ಅಥವಾ ರಸ್ತೆ ಅಂತ ಕರಿತೀವಿ ನೆಕ್ಸ್ಟ್ ಚಿತ್ರದಲ್ಲಿ ಏನಿದೆ ಚಿಲ್ಡ್ರನ್ ಹಲ್ ಹ ಲ ಹಲ್ ಹಲ್ ಮೀನ್ಸ್ ಫ್ಲೋ ಪಿ ಎಲ್ ಓ ಯು ಜಿ ಎಚ್ ಫ್ಲೋ ಮೀನ್ಸ್ ನೇಗಿಲು ನೀವೆಲ್ಲ ನೋಡಿದ್ದೀರಲ್ಲ ನಿಮ್ಮ ಮನೇಲಿ ಎಲ್ಲರ ಮನೇಲಿ ಇರುತ್ತಲ್ಲ ಹೊಲವನ್ನು ಉಳೋದಕ್ಕೆ ಉಪಯೋಗಿಸ್ತೀವಲ್ಲ ಆ ಸಾಧನವನ್ನು ಏನಂತ ಕರಿತೀವಿ ನಾವು ಫ್ಲೋ ಅಥವಾ ಹಲ್ ಅಂತ ಕರಿತೀವಿ ನೇಗಿಲು ಅಂತ ಕರಿತೀವಿ ನೆಕ್ಸ್ಟು ಪಹಲೆ ಅಕ್ಷರ್ ಪರ್ ಗೋಲ್ ಕರೋ ಪಹಲೆ ಅಕ್ಷರ್ ಪರ್ ವೃತ್ತ ಇದು ಆರ್ ಸರ್ಕಲ್ ಗೋಲ್ ಕರೋ ಉದಾಹರಣೆ ಊನ್ ಊದ್ ಬಿಲಾವ್ ಅನ್ನೋ ವರ್ಡಲ್ಲಿ ಆ ಶಬ್ದದಲ್ಲಿ ನಾವು ಪಹಲೆ ಅಕ್ಷರ ಅಂದರೆ ಮೊದಲನೇ ಅಕ್ಷರಕ್ಕೆ ನಾವು ಗೋಲ್ ಅಥವಾ ವೃತ್ತವನ್ನು ಸರ್ಕಲನ್ನು ಹಾಕಬೇಕು ಸರ್ಕಲ್ ದ ಫಸ್ಟ್ ಲೆಟರ್ಸ್ ಆಫ್ ಈಚ್ ವರ್ಡ್ ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ಎಲ್ಲ ಲೆಟರ್ ಎಲ್ಲ ವರ್ಡ್ಗಳಲ್ಲಿ ಎಲ್ಲ ಶಬ್ದಗಳಲ್ಲಿ ನಾವು ಮೊದಲನೇ ಫಸ್ಟ್ ಲೆಟರ್ಗೆ ಸರ್ಕಲನ್ನು ಹಾಕಬೇಕಾಗುತ್ತೆ ಲುಕ್ ಹಿಯರ್ ಚಿಲ್ಡ್ರನ್ ಫಸ್ಟ್ ವರ್ಡ್ ಬಂದುಬಿಟ್ಟು ಏನಿದು ರು ತಕೆ ಉ ಮಾತ್ರ ತು ಋತು ಋತುನಲ್ಲಿ ಫಸ್ಟ್ ಲೆಟರ್ ಯಾವುದು ವೆರಿ ಗುಡ್ ಇದಲ್ವಾ ರುಗೆ ನಾವು ಗೋಲ್ ಅಂದರೆ ಏನು ವೃತ್ತ ಅಥವಾ ಸರ್ಕಲನ್ನು ಹಾಕಬೇಕು ನೆಕ್ಸ್ಟ್ ಏನಿದೆ ಏಕ್ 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 ಇದರಲ್ಲಿ ಪಹಲ ಅಕ್ಷರ ಯಾವುದು ಮೊದಲನೇ ಅಕ್ಷರ ಪಹಲೆ ಎಗೆ ನಾವಿಲ್ಲಿ ಸರ್ಕಲ್ ಹಾಕಬೇಕು ನೆಕ್ಸ್ಟು ಐನಕ್ ಐನಕ್ಕಲ್ಲಿ ಪಹಲ ಅಕ್ಷರ್ಗೆ ಸರ್ಕಲನ್ನು ಹಾಕಬೇಕು ನೆಕ್ಸ್ಟು ಓಸ್ ಓಸ್ಗೆ ಓಸಲ್ಲಿ ಪಹಲ ಅಕ್ಷರ್ ಓ ಔಟ್ ಆಕೆ ಔತ್ವಾ ಔ ಟಾ ಟಾಕೆ ಆ ಮಾತ್ರ ಟಾ ಔಟಾ ಔಟಾದಲ್ಲಿ ಪಹಲ ಅಕ್ಷರ್ ಪಹಲೆ ಅಕ್ಷರ್ ಔ ಔಗೆ ನಾವಿಲ್ಲಿ ಸರ್ಕಲ್ ಹಾಕ್ತಾ ಇದ್ದೀವಿ ನೆಕ್ಸ್ಟ್ ಆ
अनुस्वार अथवा बिंदु आ सोने अंबर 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 पहला अक्षर पहले अक्षर यावदु अम नेक्स्ट आहा आम आके आम अत्र आम आम अली पहला अक्षर आ उकचन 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 अली पहला अक्षर ऊ गे नावु सर्कल आगता इदीवि नेक्स्ट इशा इशा नली पहला अक्षर ई इगे नावु सर्कल आगबेकु इंट इंट अली पहला अक्षर ईगे सर्कल आगबेकु नेक्स्ट करण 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 अली पहला अक्षर का ಅದರಿಂದ ನಾವು ಕಾಗೆ ಸರ್ಕಲ್ ಆಗ್ತಾ ಇದ್ದೀವಿ ಚರಕ ಚರಕದಲ್ಲಿ ಪಹಲ ಅಕ್ಷರ ಚ ಅದರಿಂದ ನಾವು ಚಗೆ ಸರ್ಕಲ್ ಆಗ್ತಾ ಇದ್ದೀವಿ ಟಕ್ ಟಕ್ ಅಲ್ಲಿ ಫಸ್ಟ್ ಲೆಟರ್ ಟಾಗೆ ಸರ್ಕಲ್ ಆಗಬೇಕು ತಕ್ತ ತಕ್ತಲ್ಲಿ ಪಹಲ ಅಕ್ಷರ ತ ಸೊ ನಾವು ಪಹಲ ಅಕ್ಷರಕ್ಕೆ ತಾಗೆ ಸರ್ಕಲ್ ಆಗಬೇಕು ನೆಕ್ಸ್ಟ್ ಪಗ್ ಪಗ್ಗಲ್ಲಿ ಪಹಲೆ ಅಕ್ಷರ ಫಸ್ಟ್ ಲೆಟರ್ ಪ ಅದರಿಂದ ಪಗೆ ಸರ್ಕಲ್ ಆಗಬೇಕು ನೆಕ್ಸ್ಟ್ ಧನ್ ಧನ್ನಲ್ಲಿ ಪಹಲ ಅಕ್ಷರ ಧ ಅದರಿಂದ ಧಾಗೆ ಸರ್ಕಲ್ ಆಗಬೇಕು ನೆಕ್ಸ್ಟ್ ಗಮ್ಲಾ ಗ ಮ ಲ ಕೆ ಮಾತ್ರ ಲ ಗಮ್ಲಾದಲ್ಲಿ ಪಹಲ ಅಕ್ಷರ ಯಾವುದು ಗ ಅದರಿಂದ ನಾವು ಗಾಗೆ ಸರ್ಕಲ್ ಆಗಬೇಕು ನೆಕ್ಸ್ಟು ಕಟ್ಮಲ್ ಕಟ್ಮಲಲ್ಲಿ ಪಹಲೆ ಅಕ್ಷರ ಖ ಅದರಿಂದ ನಾವು ಖಾಗೆ ಸರ್ಕಲ್ ಆಗಬೇಕು ಛತ್ ಛತ್ತಲ್ಲಿ ಪಹಲೆ ಅಕ್ಷರ ಛ ನೆಕ್ಸ್ಟು ಜಲ್ ಜಲ್ಲಲ್ಲಿ ಜ ಲ ಜಲ್ಲ ಜಲ್ದಲ್ಲಿ ಪಹಲೆ ಅಕ್ಷರ ಆರ್ ಫಸ್ಟ್ ಲೆಟರ್ ಜಗೆ ಸರ್ಕಲ್ ಆಗಬೇಕು ನೆಕ್ಸ್ಟು ಜಟಕ ಜಟಕ ಅಲ್ಲಿ ಫಸ್ಟ್ ಲೆಟರ್ ಯಾವುದು ಝ ಆದ್ದರಿಂದ ನಾವು ಜಗೆ ಸರ್ಕಲ್ ಆಗ್ತಾ ಇದ್ದೀವಿ ನೆಕ್ಸ್ಟ್ ನೆಕ್ಸ್ಟ್ ವರ್ಡು ಠಗ್ ಠಗ್ ಅಲ್ಲಿ ಫಸ್ಟ್ ಲೆಟರು ಠಾಗೆ ಸರ್ಕಲ್ ಆಗ್ತಾ ಇದ್ದೀವಿ ಜಪಟ್ ಜಪ್ ಸಾರಿ ಡಪಟ್ ಡಪಟ್ಟಲ್ಲಿ ಫಸ್ಟ್ ಲೆಟರು ಡಾಗೆ ಸರ್ಕಲ್ ಆಗ್ತಾ ಇದ್ದೀವಿ ಡಪ್ಪು ಡಪ್ಪುನಲ್ಲಿ ಪಹಲ ಅಕ್ಷರ ಡಾ ಅದರಿಂದ ಡಾಗೆ ಸರ್ಕಲ್ ಆಗ್ತಾ ಇದ್ದೀವಿ ನೆಕ್ಸ್ಟು ತಲಿ ತ ಲಕೆ ಮಾತ್ರ ಲಿ ತಲಿನಲ್ಲಿ ಫಸ್ಟ್ ಲೆಟರ್ ತಗೆ ಸರ್ಕಲ್ ಆಗಬೇಕು ಥನ್ ತನ್ನಲ್ಲಿ ಫಸ್ಟ್ ಲೆಟರ್ ತಗೆ ಸರ್ಕಲ್ ಆಗಬೇಕು ದರ್ವಾಜಾ ದರ್ವಾಜದಲ್ಲಿ ದಾಗೆ ಸರ್ಕಲ್ ಆಗಬೇಕು ಧನ್ ಧನ್ನಲ್ಲಿ ಫಸ್ಟ್ ಲೆಟರ್ ದಾಗೆ ಸರ್ಕಲ್ ಆಗಬೇಕು ಹಾಗೆಯೇ ನರ್ ನರಲ್ಲಿ ಕೂಡ ಫಸ್ಟ್ ಲೆಟರ್ನಾಗೆ ಸರ್ಕಲ್ ಆಗಬೇಕು ನೆಕ್ಸ್ಟ್ ಬಂದುಬಿಟ್ಟು ಪತ್ರ ಪತ್ರಲ್ಲಿ ಯಾವುದು ಪಹಲ ಅಕ್ಷರ ಪ ಫನ್ ಫನ್ನಲ್ಲಿ ಫಸ್ಟ್ ಲೆಟರ್ ಫ ಬಲ್ವಾನ ಬಲ್ವಾನ್ ಬಲ್ವಾನಲ್ಲಿ ಫಸ್ಟ್ ಲೆಟರು ಬ ಭರಣಿ ಭರಣಿನಲ್ಲಿ ಫಸ್ಟ್ ಲೆಟರು ಭ ಮಗರ್ ಮಗರಲ್ಲಿ ಫಸ್ಟ್ ಲೆಟರು ಮ ಯೇಶಲ್ಲಿ ಫಸ್ಟ್ ಲೆಟರು ಯ ರಾನಲ್ಲಿ ಫಸ್ಟ್ ಲೆಟರು ರ ಸಾರಿ ರಬಿ ರಬೀನಲ್ಲಿ ಫಸ್ಟ್ ಲೆಟರು ರ ಲತಾ ಲ ತಕೆ ಮಾತ್ರ ತ ಲತಾ ಲತಾನಲ್ಲಿ ಫಸ್ಟ್ ಲೆಟರು ಲ ವೈ ವೈನಲ್ಲಿ ಫಸ್ಟ್ ಲೆಟರು ವ ಅದರಿಂದ ನಾವು ವಾಗೆ ಸರ್ಕಲ್ ಆಗ್ತಿದ್ದೀವಿ ಶರ್ ಶ ಶರ್ನಲ್ಲಿ ಫಸ್ಟ್ ಲೆಟರು ಶ ಶಾಗೆ ನಾವು ಸರ್ಕಲ್ ಆಗ್ತಾ ಇದ್ದೀವಿ ಶನ್ ಶನ್ನಲ್ಲಿ ಫಸ್ಟ್ ಲೆಟರು ಶ ಅದರಿಂದ ನಾವು ಶಾಗೆ ಸರ್ಕಲ್ ಆಗ್ತಾ ಇದ್ದೀವಿ ಸಟಕ್ ಸಟಕ್ಕಲ್ಲಿ ಸ ಫಸ್ಟ್ ಲೆಟರ್ ಸೊ ನಾವು ಫಸ್ಟ್ ಲೆಟರ್ಗೆ ಸರ್ಕಲ್ ಆಗಬೇಕು ಹಲ್ ಅಲ್ಲಲ್ಲಿ ಫಸ್ಟ್ ಲೆಟರ್ ಯಾವುದು ಹ ಹಾಗಾಗಿ ಹಾಗೆ ನಾವು ಸರ್ಕಲ್ ಆಗ್ತಾ ಇದ್ದೀವಿ ಅಂಡರ್ಸ್ಟ್ಯಾಂಡ್ ಚಿಲ್ಡ್ರನ್ ಅರ್ಥ ಆಯ್ತಲ್ಲ ನಿಮಗೆ ನಾವು ಪಹಲೆ ಅಕ್ಷರಿಗೆ ಯಾವ ರೀತಿ ನಾವು ವೃತ್ತವನ್ನು ಹಾಕಬೇಕು ಅಂತ ನಿಮಗೆ ಯಾವುದು ಮೊದಲನೇ ಅಕ್ಷರ ಇರುತ್ತೋ
ಹಾ ಅಕ್ಷರಿಗೆ ನೀವು ಸರ್ಕಲನ್ನು ಹಾಕಬೇಕಾಗುತ್ತೆ. ಓಕೆ ಚಿಲ್ಡ್ರನ್, ನೀವು ಹೋಮ್ವರ್ಕಲ್ಲಿ ಏನು ಬರೀಬೇಕು, ಪಹಲೆ ಅಕ್ಷರಂ ಪರ್ ಹೋಮ್ವರ್ಕ್, ಈ ದಿನದ ಹೋಮ್ವರ್ಕ್ ಏನು, ಪಹಲೆ ಅಕ್ಷರ್ ಪರ್ ಗೋಲ್ ಕರೋ ಅಂತ ಹೆಡ್ಡಿಂಗ್ ಹಾಕ್ಕೊಂಬಿಟ್ಟು ಉದಾಹರಣೆ ಬರ್ಕೊಂಬಿಟ್ಟು ಸರ್ಕಲ್ ದ ಫಸ್ಟ್ ಲೆಟರ್ ಆಫ್ ದ ಈಚ್ ವರ್ಡ್ ಅಂತ ಹೆಡ್ಡಿಂಗ್ ಹಾಕ್ಕೊಂಬಿಟ್ಟು ಈ ಎಲ್ಲ ವರ್ಡ್ಸ್ಗಳನ್ನು ನೀವು ಬರೆದ್ಬಿಟ್ಟು ಮೊದಲನೇ ಅಕ್ಷರಕ್ಕೆ ಪಹಲೆ ಅಕ್ಷರಿಗೆ ವೃತ್ತವನ್ನು ಅಥವಾ ಸರ್ಕಲನ್ನು ಹಾಕಿಬಿಟ್ಟು ಹೋಮ್ವರ್ಕಲ್ಲಿ ಬರೆದು ಸೆಂಡ್ ಮಾಡಿ ಚಿಲ್ಡ್ರನ್. ಓಕೆ ಚಿಲ್ಡ್ರನ್, ಬಾಯ್.